ಹೇಳಿದ್ರು ನನ್ನ ಮಾತ ಕೇಳದೆ ಆ ಶಿವರಾಜನ ಮದುವೆ ಆದಳು. ಈ ಕಲಿಯುಗದ ಪ್ರಪಂಚದಲ್ಲಿ ನಡೆಯುವ ಓರೆ ಕೋರಿಗಳ ಅರಿವಿಲ್ಲದೆ ನನ್ನ ತಂಗಿ ತಂಗಿನಿಂದ ಒಂದು ದಡಕ್ಕೆ ಸೇರಿಸು ಬಾರ, ನಿನ್ನನ್ನೇ ಕೂಡಿದೆಪ್ಪ, ನಿನ್ನನ್ನೇ ಕೂಡಿದೆ ತಂದೆ. ನಾವೇನು ಹೋಗಿ ಬರುತ್ತೆ ಬಾರಪ್ಪ ಶಿವರಾಜ, ತಂಗಿ ನೀನು ಬರ್ತೀನಮ್ಮ. ಅಣ್ಣ ನಾವಿನ್ನು ಹೋಗಿ ಬರ್ತೀವಿ ಅಣ್ಣ. ತಡೆಯಮ್ಮ ಸ್ವಲ್ಪ, ಮನೆ ಹೆಣ್ಮಗಳಂದ್ರೆ ಮನೆ ಲಕ್ಷ್ಮಿ ಹಾಗೆ ನೋಡು, ಸ್ವಲ್ಪ ಪೂಜೆ ಮಾಡ್ಬೇಕು. ತಡೆಯಮ್ಮ. ಮಮತೆ ಕಳೆಯುವವರೆಗೆ, ಮುಂದಿನ ಮಮತೆ ಕಳೆಯುವವರೆಗೆ. ಈ ತವರಿನ ಋಣ ತೀರ್ತೇನಮ್ಮ. ಅಣ್ಣ, ತಂದೆ ತಾಯಿ ಇಲ್ಲದ ತಬ್ಬಲಿಯಾದ ನಮ್ಮನ್ನ ಎಂತ ಕಷ್ಟ ಕಾರ್ಪಣ್ಯಗಳು ಬಂದ್ರು ಕೂಡ, ನನ್ನ ಕಷ್ಟದಲ್ಲಿ ಇದ್ರು ಕೂಡ ನನ್ನನ್ನು ಸಾಕಷ್ಟು ಓದಿಸಿ ಇಂದು ನನ್ನಿಷ್ಟದಂತೆ ಇವರ ಜೊತೆ ಮದುವೆ ಮಾಡಿದೆ. ಇಂದು ನನ್ನನ್ನು ಸುಮಂಗಲನ್ನಾಗಿ ಮಾಡಿ ಕಳಿಸ್ಕೊಡ್ತಾ ಇದ್ದೀರ ನನ್ನ ಪಾಲನ ದೇವ. ಕಾಲ್ ಚಕ್ರವು ಯಾರಿಂದಲೂ ಬದಲಿಸಕ್ಕಾಗೋದಿಲ್ಲಮ್ಮ, ಯಾರಿಂದ ಬದಲಿಸಕ್ಕಾಗೋದಿಲ್ಲ. ಶಿವರಾಜ ನೋಡು, ನನ್ನ ತಂಗಿ ಹಿಂದಿನಿಂದ ನಿನ್ ಮಾಡದೆಪ್ಪ, ನಿನ್ನ ಮಾಡದೆ. ಚಿಕ್ಕಂದಿನಿಂದ ಅಣ್ಣನ ಆಸರೆಯಲ್ಲಿ ಬೆಳೆದವಳು, ಏನು ಅರಿವಿಲ್ಲದ ನನ್ನ ತಂಗಿ ಏನೇ ತಪ್ಪು ಮಾಡಿದ್ರು ಸಹ ಅದನ್ನೆಲ್ಲ ಸಹಿಸಿಕೊಂಡು ಸದಾ ಹಸನ್ಮುಖಿಯಾಗಿ ನಗುತ್ತಾ ನನ್ನ ತಂಗಿ ಒಂದಿಗೆ ಸಂತೋಷದಿಂದ ನಿಮ್ಮ ಸಂಸಾರದ ಬಂಡಿಗೆ ಹೆಗಲಿಗೆ ಹೆಗಲು ಕೊಟ್ಟು ಏನೇ ಕಷ್ಟ ಸುಖ ಬಂದ್ರು ಸಹ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಬದುಕಿರಪ್ಪ. ಶಿವರಾಜ ನೋಡು, ನನ್ನ ತಂಗಿನ ಎಂತ ಸಮಯದಲ್ಲಾದ್ರೂ ದೂಷಿಸಬೇಡಪ್ಪ, ನಿನಗೆ ಕೈ ಮುಗಿದಿಲ್ಲ. ಎದ್ದೇಳಿ ಮಾವ, ಎದ್ದೇಳಿ. ಈ ನಿಮ್ಮ ನುಡಿಯನ್ನು ಅಡೆ ಅಡೆಗೆ ನೆನಪಿಸಿಕೊಂಡು ನಡೆಯುತ್ತೀನಿ ಮಾವ. ಇಂದಿನಿಂದ ಈ ನಿಮ್ಮ ತಂಗಿಯು ನನ್ನ ಸತಿ, ಸತಿಯೇ ಸಂಸಾರ ಜ್ಯೋತಿಯಂತೆ. ಸತಿ ಹೊಂದಿಗೆ ಅರೆತು ಬೆರೆತು ಸಾಗುತ್ತೇನೆ ಮಾವ, ಅರೆತು ಬೆರೆತು ಸಾಗುತ್ತೇನೆ. ತಂಗಿ ತಂಗಿ, ಒಂದೇ ಹೂ ಬಳ್ಳಿಗಳ ತೆರಳಿದ ನಾವು ಈ ತೂಕಾಲ ಚಕ್ರಕ್ಕೆ ಸಿಲುಕಿ ಅಗಲ್ಬೇಕಾಗಿದೆ ಅಮ್ಮ, ಅಗಲಬೇಕಾಗಿದೆ. ತಂಗಿ ನೋಡು, ತಾಯಿ ಇಲ್ಲದವರೆಂದು ಈ ಅಣ್ಣನನ್ನ ಮರಿಬೇಡಮ್ಮ, ಮರಿಬೇಡ. ನಿನಗೊಂದು ಮಾತು ಕೇಳ್ತೇನೆ, ನಡೆಸ್ಕೊಡ್ತೇನಮ್ಮ.
ಕೇಳಣ್ಣ, ಅದ್ಯಾವ ಮಾತಂತ ಕೇಳಣ್ಣ. ನಿನ್ನ ಮಾತನ್ನ ನಾನು ಖಂಡಿತವಾಗ್ಲೂ ನಡೆಸ್ಕೊಡ್ತೀನಿ, ಕೇಳಣ್ಣ. ತಂಗಿ ನಡು, ಹೆಣ್ಣಿಗೆ ಗಂಡನ ಮನೆ ಅಂದ್ರೆ ದೇವಾಲಯ ಇದ್ದಂತೆ. ಗಂಡನೇ ದೇವರು, ಗಂಡನ ಹೊರತು ಗತಿ ಇಲ್ಲ ಹೆಣ್ಣಿಗೆ. ಗಂಡನ ಮನೆಯಾಗ ಎಂತ ಕಷ್ಟ ಕಾರ್ಪಣ್ಯ ಬಂದ್ರು ಸಹ ಈ 5 ಮುತ್ತುಗಳಾದ ಹಣೆ ಮೇಗಿನ ಕುಂಕುಮ, ಮೂಗಿನ ಮೇಲಿರುವ ಮೂಗುತಿ, ಕೊರಳಲ್ಲಿರುವ ಮಾಂಗಲ್ಯ, ಕೈಗೆ ಹಾಕಿರುವ ಹಸಿರು ಬಳಿಗಳು, ಈ ಕಾಲಿಗೆ ಹಾಕಿರುವ ಕಾಲುಗುರುಗಳ ಅರ್ಥ ತಿಳಿದುಕೊಂಡು ಬಾಳಮ್ಮ. ಕತ್ತಲಾಗಿದ್ದ ಮನೆಯಾಗ ಸಂತೋಷದ ದೀಪ ಹಚ್ಚಿ ನಗು ನಗುತ್ತಾ ತಂಗಿ ನೋಡು ಅಮ್ಮ, ಬೇಲಿ ಬೇಗಿನ ಹೂವ ಕಣ್ಣಿಗೆ ಯಾವಾಗಲೂ ಚೆನ್ನಾಗಿ ಕಾಣ್ತವೆ. ಆದ್ರೆ ಅಂತ ಹೂವಿಗೆ ಆಸೆ ಪಡೆದೆ ಬಲ್ಲಿಗೆ ಹೂವಿನಂತಿದ್ದ ಮನೆ ಗಂಡನೊಂದಿಗೆ ಅರೆತು ಬೆರೆತು ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಕೀರ್ತಿ ತರ್ಬೇಕಮ್ಮ. ನಿನಗೆ ಕೈ ಮುಗಿದು ಕಾಲಿ ಬಿದ್ದು ಬೇಡಿಕೊಟ್ಟೇನಮ್ಮ. ನಿನ್ನ ಮಾತನ್ನ ನಾನು ಖಂಡಿತವಾಗ್ಲೂ ಕೇಳ್ತೀನಿ ಅಣ್ಣ. ನಿನ್ನ ಮಾತಿಗೆ ನಾನು ಯಾವತ್ತೂ ತಪ್ಪು ನಡೆಯಲಾರೆ ಅಣ್ಣ, ತಪ್ಪು ನಡೆಯಲಾರೆ. ಈ ಮಾತು ಸತ್ಯ ಅಣ್ಣ, ಸತ್ಯ. ಅನುವಂತಿಯಾಗಿ ಬಾಳಿ ಸೊಸೀತಿ ಪಡೆದಿರಮ್ಮ, ಅತಿರತಿಯರ ಹಾದಿಲಿ ನಡೆದು ಸದ್ಗತಿಯ ಕಾದಿರಮ್ಮ. ಗುಣವಂತಿಯಾಗಿ ಬಾಳಿ ಸದ್ಗತಿ ಪಡೆದಿರಮ್ಮ, ಗುಣವಂತಿಯಾಗಿ ಬಾಳಿ ಸದ್ಗತಿ ಪಡೆದಿರಮ್ಮ. ಅತಿರತಿಯರ ಹಾದಿಲಿ ನಡೆದು ಸದ್ಗತಿಯ ಕಾದಿರಮ್ಮ, ಚತುರತಿಯರ ಹಾದಿಲಿ ನಡೆದು ಸದ್ಗತಿಯ ಕಾದಿರಮ್ಮ. ಗುಣವಂತಿಯಾಗಿ ಬಾಳಿ ಮುತ್ತು ಮಣಿಕೆಯನ್ನ ಮಂಗಳ ಸೂತ್ರ ಅಂಗದಿರಬೇಕು. ಸಿಂಗಾರ ಬಲ್ಲ ಸಿಂಗಾರ ಸರದ ಆಸೆಯ ಬಿಡಬೇಕು. ಮುತ್ತು ಮಣಿಕೆಯನ್ನ ಮಂಗಳ ಸೂತ್ರ ಅಂಗದಿರಬೇಕು.